ಪ್ರಪ್ರಥಮವಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಹೃದಯ ಗಣ್ಯರಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಅರ್ಪಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯ ಕನ್ನಡದ ಮನಸ್ಸುಗಳಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ವೇದಿಕೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಗೌರುಚಿ ಅವ್ರಿಗೂ ಕೂಡ ನಾನು ಗೌರವಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸುತ್ತಾ, ಅವಕಾಶ ಮಾಡಿಕೊಟ್ಟಂತಹ ಕನ್ನಡ ಸಾಹಿತ್ಯ ಪರಿಷತ್ಗೆ ನಾನು ವಿಶೇಷವಾದಂಥ ಕೃತಜ್ಞತೆಗಳನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದೇ ಮೊದಲನೇ ಬಾರಿಗೆ ಜುಂಜಪ್ಪ ಕಾವ್ಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಸೊಲ್ಲುಗಳು ಮೊಳಗ್ತಾ ಇದ್ದಾವೆ. ಈ ಒಂದು ಕಾವ್ಯ ಕಾಡುಗೊಲ್ಲರ ವೀರಗಾರ ಜುಂಜಪ್ಪ ಪಶುಪಾಲನೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಜುಂಜಪ್ಪ. ಕಾಡುಗೊಲ್ಲರು ಅಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಚಿತ್ರದುರ್ಗ, ತುಮಕೂರು ಭಾಗದಲ್ಲಿ ಕಂಡುಬರ್ತಾರೆ. ಜುಂಜಪ್ಪ ಈ ಸಮುದಾಯದಲ್ಲಿ ಹುಟ್ಟು ಏನಿವಾಗ ನಾವು ಡಿನೋಟಿಫಿಕೇಶನ್ ಇರ್ಬೋದು, ಒತ್ತುವರಿಗಳಿರ್ಬೋದು, ಇದೆಯಲ್ಲ ಅವತ್ತಿನ ಆಡಳಿತಶಾಹಿ ಹೋರಾಟದಲ್ಲಿ ಜುಂಜಪ್ಪ ತುಂಬ ವಿಶೇಷವಾಗಿ ಗುರುತಿಸ್ಕೊಂಡಂಥ ವೀರಗಾರ. ಅವ್ರ ವಿರುದ್ಧ ಹೋರಾಡಿ ಮಾಡಿದಂಥವನು. ಅವನನ್ನು ಕುಲದೈವನನ್ನಾಗಿ ಸಮುದಾಯ ಸ್ವೀಕರಿಸಿದೆ. ಜೊತೆಗೆ ಅವನ ಪವಾಡಗಳನ್ನು ನೋಡಿರ್ತಕ್ಕಂಥ ಹಲವಾರು ಸಮುದಾಯಗಳು ಆ ಭಾಗದ ಕುಲದೈವವನ್ನಾಗಿ ಕೂಡ ಅವರು ಕೂಡ ಪೂಜಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಈ ಹಾಡನ್ನು ಅಂದರೆ ಗಣಕಾವ್ಯ ಅಂತಲೂ ಕೂಡ ಕರೀತಾರೆ. ಈ ಒಂದು ಸೊಲ್ಲುಗಳನ್ನು ಸುಮಾರು 3-4 ರಾತ್ರಿ ಹಾಡಿರೂ ಕೂಡ ಮುಗಿಲಾರ್ದಂಥ ಒಂದು ಮಹಾಕಾವ್ಯ ಇದು. ಏನು ನಮ್ಮಮ್ಮ ಮಲೆಮಹದೇಶ್ವರ, ಮಂಟೆಸ್ವಾಮಿ, ಮೈಲಾರಲಿಂಗ, ಗೊಂಡರ ಕಾವ್ಯ, ಸಿರಿಪಾಡ್ದನ ಇಂತಹ ಕಾವ್ಯಗಳ ಸಾಲಿಗೆ ತುಂಬ ವಿಶೇಷ ಮತ್ತು ವಿಭಿನ್ನವಾಗಿ ಗುರುತಿಸ್ಕೊಳ್ಳೋದು ಜುಂಜಪ್ಪ ಮಹಾಕಾವ್ಯ. ಈ ಒಂದು ಕಾವ್ಯವನ್ನು ಅನಕ್ಷರಸ್ಥರು ಹಾಡ್ತಾರೆ. 3 ರಾತ್ರಿ ಅವ್ರಿಗೆ ಯಾವುದೇ ಪಠ್ಯದ ಬೋಧನೆ ಇಲ್ಲ, ಅಕ್ಷರ ಕಲ್ತಿಲ್ಲ ಅವ್ರು ಯಾರು ಕೂಡ. ಅವ್ರ ಜ್ಞಾನಕ್ಕೆ ನಾವು ಮನಸೋಲ್ಬೇಕಾಗಿದೆ. 300-400 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಮಹಾಕಾವ್ಯವನ್ನು ಅಲ್ಲಿಂದ ಇಲ್ಲಿವರೆಗೂ ತಂದುಬಿಟ್ಟಿದ್ದಾರೆ. ನಾವು ಅಲ್ಪರು ಅಳಿದುಳಿದಿರ್ತಕ್ಕಂಥ ಮೂಲ ಸೊಲ್ಲುಗಳನ್ನು ಉಳಿಸೋದಕ್ಕೆ ನಾನು ನನ್ನ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಈಗ ಒಂದೆರಡು ಸೊಲ್ಲುಗಳನ್ನು ನಿಮ್ಮ ಮುಂದೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ.
ಕಾಡಿ ಸೋಕುವಲ್ಲ ಕದರಿ ಉಣ್ಣವಲ್ಲ ಶೂನ್ಯ ಬೆಟ್ಟಂದ ಬ್ಯಾಸಿಗೆಯಲ್ಲಿ ಈಗಲ್ಲಿ ಮಳೆ ಕರುಸಲು ಈತ ಚಪಲ 56 ದೇಶ ನೆಲ ಮುಗಿಲು ಸಮ ಕಟ್ಟುವಲ್ಲಿ ಎಲ್ಲೂ ಹುಡುಕಿ ತಡಕಿದರೂ ಹುಲ್ಲು ನೀರು ಸಿಗಲಿಲ್ವೋ ಗನಗಿರುವೆ ಭಗವಂತ ಬಾಬಾ ಬುಡ್ಡನಗಿರಿ ಕಾವಲು ಬಳಬಳಸಿ ಮೇಸಿ ಹೋದ್ರು ಬುಡ್ಡನಗಿರಿ ಕಾವಲು ಹೋದಾದ್ರಿ ಮೇಸಿ ಸಂಗವರದ ಕಾವಲು ಸಂಗ್ಸಿ ಮೇಸಿ ಇತ್ತ ಪೂಜಾರಿ ಸಿದ್ದಯ್ಯನ ಕಾವಲಿಗೆ ಹೊರಟಿ ಹಳ್ಳದ ಗುರುತಿಗೆ ಬಂದವನಂತೋ ಗನಗುರುವೇ ಬಂದವನೆಂದು ಒಂದಂದ ನೀವು ದುರ್ಯಾವೋ ಗಾಳಲ್ಲಿ ಬೀಸ್ಯಾವೋ ಗುಡ್ಡ ಗುಡುಗುಟ್ಟಾವೋ ಮದ್ದಳು ಪಾಲಾದಾವೋ ಮದ್ದಗಿರಿ ಮೇಲೆ ಮಡಿ ಮಾಡು ಮದ್ದಾನೆ ಗಿರಿ ಮ್ಯಾಲೆ ಮಡಿ ಮಾಡಕ್ಕುನು ಕೆರಿಗೆ ಅಂಗುಳುಕೆ ನೀರು ಅರುದಾವೋ ಏನಯ್ಯಾನೆ ಶಿವನೇ ನೀಲಿ ವರುಣೋದೋನೆ ನೀರಾಗೆ ಮೈಯ ತೊಳುದಾನೋ ನೀರಾಗೆ ನೇ ಮೈಯ ತೊಳೆದು ಸ್ನಾನ ಮಾಡಿ ದೇವೊಂದರು ಬಲೆ ಬರುದವನು ದೇವೊಂದರುಗೆ ಬಾಲೆ ಏನೆಂದು ಬರುದವನೆ ಹುಡುಗೋ ಮೀಂಚುಗಳೋ ಮಡುಕೊಂಡು ಹುಡುಗೂನೇ ಮಿಂಚುಗಳೋ ಮಡುಕೊಂಡಯ್ಯ ಶಿವನೇ ಮೇಘಾದ ಮಡಿಯೇ ಸೂರುದವೋ ಮಾರಣ್ಣ ಮಿಂಚಾಗಿ ಮೈಲಣ್ಣ ಗುಡುಗಾಗಿ ಅಂಬಾರು ಕುಜುಂಜಪ್ಪ ಬರಸಿಡಿಲು ತಾನಾಗಿ ಮೇಘಾದ ಮಡಿಯೇ ಸೂರುದವೋ ಅಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ ಅಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ ಕಾಸಿನಾಕಿ ದಟ್ಟ ಸುತ್ತಿ ರೋಷದಲ್ಲಿ ಕುಡಿ ಮೀಸ ತಿರುವಿ ಸಾಸುದಲ್ಲಿ ಸಾಮ್ರಾಟನೆಂದು ದೆಸುವೆ ಕೊಂಡಾಡದಂತೆ ಅಕ್ಕ ಬಾ ಅಕ್ಕ ಬಾ ಅಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ ಇಳೆಯ ಕೂದತೆ ಬಿದ್ದ